ಹಾಯ್ ಹೆಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಆರಾಮದ್ದೀರಿ ಅಂತ ಅಂದ್ಕೊಳ್ತೀನಿ. ಇವತ್ತು ಬೆಳಿಗ್ಗೆ 4:30 ನಾನು ವ್ಲಾಗ್ ಶುರು ಮಾಡೀನಿ. ಯಾಕಂದರೆ ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ ನಮ್ಮ ಮನೆಯವ್ರು ಅಣ್ಣನ ಮಗಳು ಮಂಜು ಊರಿಂದ ಬಂದಿದ್ದಾಳೆ ಅಂಥೇಳಿ. ಸೊ ಅವಳು ಆಫೀಸ್ ಹೋಗಬೇಕು, ಹಾಗಾಗಿ ಬೆಳಿಗ್ಗೆ ಈಗ ಬೆಂಗಳೂರಿಗೆ ಹೋಗಬೇಕಾಗಿ 4:30 ಆಗಿತ್ತು. ನಮ್ಮ ಮನೆಯವರು ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡೋಕ್ಕೆ ಹೊರಟಿದ್ರು. ಚಿಂಟು ಮತ್ತು ಶ್ರೇಯಸ್ಗೆ ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು ಮಂಜು ಬಂದಿದ್ದು. ಬಟ್ ಅವಳಿಗೆ ರಜೆ ಇರಲಿಲ್ಲ, ಸ್ಯಾಟರ್ಡೇ ಬಂದು ಈಗ ಮಂಡೇ ಮಾರ್ನಿಂಗ್ ಹೊರಟಿದ್ದಾಳೆ ಬೆಂಗಳೂರಿಗೆ. ಬೆಳಿಗ್ಗೆ ಬೇಗ ಎದ್ದು 4:00 ಎದ್ದು ಈಗ ರೆಡಿಯಾಗಿದ್ದಳು. ತಿಂಡಿ ಏನು ತಿನ್ನೋದಿಲ್ಲ ಅಂದಳು, ಹಾಗಾಗಿ ಜಸ್ಟ್ ನಾನು ಟೀ ಮಾಡಿಕೊಟ್ಟಿದ್ದೆ. ಬಾಯ್ ಬಾಯ್. ಬೇಗ ಬಾ ಮತ್ತೆ. ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನು ಟೊಮ್ಯಾಟೊ ಬಾತ್ ಮಾಡೀನಿ. ಆಲ್ರೆಡಿ ಶ್ರೇಯಸ್ ಮತ್ತು ಚಿಂಟು ತಿನ್ನತ್ತಿದ್ರು, ಈಗ ಬಾಕ್ಸ್ಗೆ ಹಾಕಬೇಕು ಲಂಚ್ ಬಾಕ್ಸ್ಗೆ. ಮಧ್ಯಾಹ್ನಕ್ಕೆ ಏನಿಲ್ಲ, ಚಪಾತಿ ನಾರ್ಮಲ್. ನಾನು ಹೆಚ್ಚಾಗಿ ಚಪಾತಿನೇ ಮಾಡೋದು ಮಧ್ಯಾಹ್ನಕ್ಕೆ. ಎಲ್ಲ ಸರಿಯಾಗಿ ಬರ್ಕೊಂಬರ್ಬೇಕು. ಈಕ ಮುಖ ತೋರಿಸಿಲ್ಲ, ಫುಲ್ ಸರಿಯಾಗಿ ಬಚ್ಕೊಂಡಿತ್ತಲ್ಲ. ತಗೋ ಬಾಯ್. ಎಲ್ಲ ಸರಿಯಾಗಿ ಪಡ್ಕೊಂಬ ನೋಡಿ. ತಗೋ ಮಾಸ್ಕ್ ತೊಡಿ ಹಾಕ್ಲಿ. ಈ ಕಡೆ ಹಾಕು. ಬಂದ ಪ್ರಕೃತಿ, ನೀನೇ ಕರ್ಕೊಂಡು ಹೋಗು ಕ್ಲಾಸ್ವರೆಗೂ ಕೈ ಹಿಡ್ಕೊಂಡು. ಹ್ಞೂ ತಗೋ. ಸೊ ಇಬ್ರು ಸ್ಕೂಲ್ ಹೋದ್ಮೇಲೆ ಇನ್ನೇನಿಲ್ಲ, ತಿಂಡಿ ತಿನ್ಬೇಕು. ತಿಂಡಿ ತಿನ್ನತ್ತಿದ್ನೆ ನಾನು. ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಕುತ್ಕೊಳ್ಳಂಗಿಲ್ಲ, ಯಾಕಂದ್ರೆ ಈಗ ತಿಂಡಿ ತಿಂದ್ರೆ ಡೈಜೆಷನು ಆಗ್ತೈತಿ, ಮಧ್ಯಾಹ್ನ ಹಸುವೂ ಆಗ್ತೈತಿ. ಈಗ ನಾನು ಕೆಲಸ ಮುಗಿಸಿ ತಿನ್ನುವಷ್ಟೊತ್ತಿಗೆ 10:30 ಆಗ್ತೈತಿ. ಆಮೇಲೆ ಮಧ್ಯಾಹ್ನ ಊಟ ಮಾಡೋಕ್ಕೂ ಆಗೋದಿಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ, ಮಕ್ಕಳೆಲ್ಲ ಸ್ಕೂಲ್ ಹೋದ್ಮೇಲೆ ಫಸ್ಟು ತಿಂಡಿ ತಿಂತೀನಿ. ಕೆಲವೊಬ್ಬರೆಲ್ಲ ಸ್ನಾನ ಮಾಡಿನೇ ತಿಂಡಿ ತಿನ್ನಬೇಕು ಅಂತ ಆ ಥರ ಎಲ್ಲ ಹೇಳ್ತಾರೆ. ಬಟ್ ನಾನೊಬ್ಬಳೆ ಎಲ್ಲ ಮನೆ ಕೆಲಸ ಮಾಡಬೇಕು, ಅಷ್ಟೆಲ್ಲ ನನಗೆಲ್ಲ ಪಾಲಿಸೋಕ್ಕಾಗೋದಿಲ್ಲ. ಸೊ ಫಸ್ಟ್ ಊಟ, ಅದಾದಮೇಲೆ ಕೆಲಸ. ನಮ್ಮ ಮನೆಯವರು ಬೈತಿರ್ತಾರೆ, ನೀನೇನೇ ಮಾಡೋದಿದ್ರು ಫಸ್ಟ್ ತಿಂಡಿ ತಿಂದು ಆಮೇಲೆ ಮನೆ ಕೆಲಸ ಮಾಡು, ಹಸುವೂ ಆಗ್ತೈತಿ ಅಂತ ಹೇಳ್ತಾರೆ. ಸೊ ಸುಮ್ಮನೆ ಅಸಿಡಿಟಿ ಪ್ರಾಬ್ಲಮ್ ಎಲ್ಲ ಬರ್ತಾವಲ್ಲ, ಹಾಗಾಗಿ ನಾನು ಫಸ್ಟ್ ತಿಂಡಿ ತಿನ್ನತ್ತೇನೆ. ಟೊಮ್ಯಾಟೊ ಬಾತ್ ನಾನು ಆಲ್ರೆಡಿ ಹೇಳಿದ್ನಿ, ಟೊಮ್ಯಾಟೊ ಬಾತ್ ಮಾಡಿದ್ನಿ ಅಂತೇಳಿ. ಅದ್ರ ಜೊತೆ ಇಷ್ಟು ದಿವಸ ಅವರು 2 ವರ್ಷದಿಂದ ಮನೇಲೇ ಇದ್ರಲ್ಲ, ಒಂದು ಸ್ವಲ್ಪ ಖಾಲಿ ಖಾಲಿ ಅನ್ಸತ್ತೆ ಮನೆಯೆಲ್ಲ ಫುಲ್ಲು. ಯಾವಾಗಲೂ ಮನೇಲೇ ಇರೋರು, ಆನ್ಲೈನ್ ಕ್ಲಾಸು ಅದು ಇದು, ಇಬ್ಬರು ಜಗಳ ಫೈಟಿಂಗು, ಹಂಗೆ ಒಟ್ಟಿನಲ್ಲಿ ಮನೆ ಸೌಂಡ್ ಸೌಂಡ್ ಇರೋದು ಮನೇಲೆಲ್ಲ. ಇವತ್ತೊಂಥರ ಮನೆ ಖಾಲಿ ಖಾಲಿ ಅನ್ಸತ್ತೈತಿ, ಒಬ್ಬಳೇ. ಹಾಗಾಗಿ ಒಂಥರ ಏನೋ ಕಳ್ಕೊಂಡಂಗೆ ಅನ್ಸತ್ತೈತೆ ಅಂತ ಹೇಳ್ಬೋದು, ಮಿಸ್ಸಿಂಗ್ ಅನ್ಸತ್ತೈತಿ. ಭಾಳ ದಿವಸ ಆದಮೇಲೆ 2 ವರ್ಷದ ನಂತರ ಇದು ಎಕ್ಸ್ಪೀರಿಯನ್ಸು. ತುಂಬಾ ಕ್ಲೀನಿಂಗ್ ಕೆಲಸ ಅದಾವ ನಾನು. ಊರಿಂದ ಬಂದಮೇಲಂತೂ ಅಷ್ಟೊಂದು ಕ್ಲೀನಿಂಗ್ ಮಾಡ್ಕೊಳೋಕ್ಕಾಗಿಲ್ಲ ನನಗೆ. ಮೇನ್ ವಿಂಡೋಸ್ ಕರ್ಟನ್ ಎಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು ಒಂದು ದಿವಸ, ಯಾಕಂದರೆ ಇನ್ನು ಮಳೆಗಾಲ ಶುರುವಾದರೆ ಕರ್ಟನ್ ಎಲ್ಲ ಒಣಗೋದು ಇಲ್ಲ ಸರಿಯಾಗಿ. ಸೊ ಮಾಡ್ಕೋಬೇಕು ಒಂದೊಂದೇ ಕೆಲಸ. ಇನ್ನು ಮಕ್ಕಳಂತೂ ಸ್ಕೂಲಿಗೆ ಹೊರಟರು, ಸಂಜೆವರೆಗೂ ಫ್ರೀ ಇರ್ತೀನಿ. ಒಂದೊಂದೇ ಶುರು ಮಾಡಬೇಕು ಕ್ಲೀನಿಂಗ್ ಕೆಲಸ.
ನೆಕ್ಸ್ಟ್ ಈಗ ನಾನು ಬಟ್ಟೆನ ಒಣಗಿ ಹಾಕಬೇಕು. ಬಿಸಿಲಂತೂ ಬಿದ್ದೇ ಇರಲಿಲ್ಲ, ಈಗ ಒಂದು 4 ದಿವಸ ಆಯ್ತು ಅಂತ ಹೇಳ್ಬೋದು ಸರಿಯಾಗಿ ಬಿಸಿಲು ಬೀಳ್ತಾ ಇರೋದು. ಬಿಸಿಲು ಮುಖಾನೇ ನೋಡಿಲ್ಲ ಏನೋ ಅಂತ ಅನಿಸ್ತಾ ಇತ್ತು ಒಂದು 15 ದಿವಸದಿಂದ. ಈಗ ಬಟ್ಟೆ ಎಲ್ಲ ಸರಿಯಾಗಿ ಒಣಗತ್ತವು, ಇಲ್ಲಾಂದರೆ ನಾನು ಇಲ್ಲಿ ಹಾಕಿದ್ದೆ ಯಶಸ್ ಮೇಲೆಲ್ಲ ಬಟ್ಟೆ ಒಣಗ್ತಾ ಇಲ್ಲ ಅಂತ ಹೇಳಿ. ಈಗ 10 ಗಂಟೆಗೇ ಬಿಸಿಲು ಬಿದ್ದುಬಿಟ್ಟೈತಿ. ಸೊ ವಾಷಿಂಗ್ ಮಷೀನಿಗೆ ಬಟ್ಟೆ ಹಾಕಿನೇ ನಾನು ತಿಂಡಿ ತಿನ್ನತ್ತಿದ್ದೆ, ಹಾಗಾಗಿ ಬಟ್ಟೆ ಎಲ್ಲ ವಾಶ್ ಆಗಿದ್ದವು. ಇನ್ನೇನಿದ್ರೂ ಒಣಗಿ ಹಾಕಬೇಕು. ನಾನು ಯೂನಿಫಾರ್ಮ್ ಎಲ್ಲ ಇರ್ತಾವಲ್ಲ, ಯೂನಿಫಾರ್ಮು ಮತ್ತು ನಮ್ಮದು ಹೊಸ ಬಟ್ಟೆ ಸೀರೆ ಆ ಥರ ಎಲ್ಲ ನಾನು ಕೈಯಿಂದಾನೇ ವಾಶ್ ಮಾಡಿ ಹಾಕ್ತೀನಿ. ಯಾಕಂದರೆ ಹೊಸ ಬಟ್ಟೆ ಎಲ್ಲ ಸುಮ್ಮನೆ ಹಾಳಾಗೋದು ಬೇಡ, ಡೈಲಿ ಯೂಸ್ ಪರವಾಗಿಲ್ಲ, ಹಾಗಾಗಿ ಡೈಲಿ ಯೂಸ್ದಷ್ಟೇ ನಾನು ವಾಷಿಂಗ್ ಮಷೀನ್ ಹಾಕಿರ್ತೀನಿ. ಜಾಸ್ತಿ ಏನಿರಲಿಲ್ಲ, ಸ್ವಲ್ಪನೇ ಇತ್ತು ಬಟ್ಟೆ. ಯಾಕಂದರೆ ಯಾವಾಗ ಮಳೆ ಬರ್ತದೆ ಹೇಳೋಕ್ಕಾಗೋದಿಲ್ಲ, ಬಿಸಿಲಂತೂ ಚೆನ್ನಾಗಿ ಐತಿ, ಹಾಗಾಗಿ ಬಟ್ಟೆ ಎಲ್ಲ ಒಣಗಿ ಹಾಕಬೇಕು. ನಮ್ಮದು ಬ್ಯಾಕ್ ಸೈಡ್ ಸ್ವಲ್ಪ ಹಾಫ್ ಟೆರೆಸ್ ನಾವು ಬಿಟ್ಟೇವಿ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಪೂರ್ತಿ ನಾವು ಫಸ್ಟ್ ಫ್ಲೋರ್ ಎಲ್ಲ ಯೂಸ್ ಮಾಡ್ಕೊಂಡಿಲ್ಲ, ತುಂಬ ದೊಡ್ಡದಾಗ್ತಿತ್ತಂತೇಳಿ. ಸೊ ಇದು ಬಟ್ಟೆ ಒಣಗ್ಸೋಕ್ಕಾಗಲಿ, ಎಣ್ಣೆ ಕಾಳು ಆ ಥರ ಎಲ್ಲ ಒಣಗ್ಸೋಕೆ ತುಂಬ ಈಸಿಯಾಗಿ ಇಲ್ಲಿ ಹಾಕ್ಬಿಡ್ಬೋದು ನಾವು. ಮುಂಚೆ ನಾನು ಹೂವಿನ ಪಾಟ್ಸ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ, ಯಾಕಂದರೆ ನನಗೆ ಕೆಲಸದೊಳಗೆ ನಾನು ಮರ್ತು ಬಿಡ್ತಾ ಇದ್ದೀನಿ ನೀರು ಹಾಕೋದು, ಹಾಗಾಗಿ ಎಲ್ಲ ನಾನು ಕೆಳಗಡೆ ಇಟ್ಕೊಂಡೇನು ಪಾಟು. ಬಟ್ ಈಗ ಏನಾಗತ್ತೈತೆ, ಕಂಪೌಂಡ್ ಮೇಲೆಲ್ಲ ನೀರು ಬೀಳತೈತಲ್ಲ, ಸೊ ಆ ಪಾಟ್ ಎಲ್ಲ ಇಲ್ಲೇ ಎತ್ತಿ ಇಡಬೇಕಂತ ಅಂದ್ಕೊಂಡೇನಿ. ಆಗವಲ್ತು ಬರೀಗ ಬೇಗ ಬೇಗ ಬಟ್ಟೆ ಮನೆಗೆ ಹಾಕಿ ಇನ್ನೂ ಒಂದು ಇಂಪಾರ್ಟೆಂಟ್ ಕೆಲಸ ಐತಿ, ಅದನ್ನು ಮಾಡಬೇಕು ನಾನು. ಹಾಗೆ ಮೈಸೂರಿಗೆ ಬಂದಾಗಿಂದ ನಾನು ಅಂದ್ಕೊಳ್ತಾ ಇದ್ದೆ, 1 ಮಂತ್ ಆಗಿತ್ತು ಹೆಚ್ಚು ಕಮ್ಮಿ, ಆವಾಗಿಂದ ನಾನು ತಲೆಗೆ ಮೆಹಂದಿ ಹಾಕ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಆಗಿರಲಿಲ್ಲ. ಫೈನಲಾಗಿ ನೆನ್ನೆ ನೈಟ್ ಮಲ್ಕೊಳ್ಬೇಕಾದ್ರೆ ಮೆಹಂದಿನ ನಾನು ಕಲಸಿಟ್ಟಿದ್ದೆ ನೋಡಿ, ಕಬ್ಬಿಣದ ಬಾಣಲೆಯಲ್ಲಿ ಕಲಸಿಟ್ಟಿದ್ದೀನಿ. ನಾನು ಅಮ್ಮನ ಮನೆಯಿಂದ ಬಂದಾಗಿಂದ ಅಂದ್ಕೊಳ್ತಾ ಇದ್ದೆ ತಲೆಗೆ ಮೆಹಂದಿ ಹಾಕ್ಕೋಬೇಕು ಅಂತ. ನಂದು ತುಂಬ ಒಂಥರ ಕರ್ಲಿ ಹೇರ್ಸು, ಒಂಥರ ಡ್ರೈ ಹೇರ್ಸ್ ಅಂತ ಹೇಳ್ಬೋದು, ಜೊತೆಗೆ ತುಂಬ ಒಂಥರ ತಲೆಯೆಲ್ಲ ಬಚ್ಕೊಂಡ್ರೆ ಎದ್ದು ನಿಂತಂಗೆ ಆಗುತ್ತೆ ಕೂದಲೆಲ್ಲ. ಸೊ ಮೆಹಂದಿ ಹಾಕ್ತಾ ಇದ್ದರೆ ಸ್ವಲ್ಪ ಸ್ಮೂತ್ ಇರುತ್ತೆ ಅಂದ್ಕೊಂಡು ಅವಾಗವಾಗ ನಾನು ಮೆಹಂದಿ ಹಾಕ್ಕೊಳ್ತಾನೆ ಇರ್ತೀನಿ. ಆಲ್ಮೋಸ್ಟ್ 3 ತಿಂಗಳ ಮೇಲೇ ಆಯಿತು ಅಂತ ಅಂದ್ಕೊಳ್ತೀನಿ ನಾನು ತಲೆಗೆ ಮೆಹಂದಿ ಹಾಕ್ಕೊಂಡು. ಸೊ ಫೈನಲಾಗಿ 20 ದಿನ ಕೂಡ ಬಂದಿತ್ತು ಅಂತ ಹೇಳ್ಬೋದು. ಹೆಂಗೋ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ರು, ನಂದಂತೂ ಇವತ್ತೇನು ಕೆಲಸನೇ ಇಲ್ಲ ಅನ್ಸೋದು ನನಗೆ. ಸ್ನಾನ ಇನ್ನೂ ಮಾಡೇ ಇಲ್ಲ, ನಾನು ಮೇನ್ ತಲೆಗೆ ಮೆಹಂದಿ ಹಚ್ಕೋಬೇಕಲ್ಲ, ಹಾಗಾಗಿ ಎಲ್ಲ ಕೆಲಸ ಮುಗಿಸಿನೇ ಲಾಸ್ಟ್ ತಲೆಗೆ ಮೆಹಂದಿ ಹಾಕ್ಕೊಳ್ಳೋಣ ಅಂದ್ಕೊಂಡು ಈಗ ಹಾಕ್ಕೊಳತ್ತೇನಿ. ಮಾರ್ನಿಂಗ್ ಕೆಲಸ ಅಂತೂ ಎಲ್ಲ ಮುಗೀತು, ಇನ್ನೇನಿಲ್ಲ ಅಡುಗೆ ಕೆಲಸ ಅಷ್ಟು ಮಾಡಬೇಕು. ಅದಕ್ಕಿಂತ ಮುಂಚೆ ತಲೆಗೆ ಮೆಹಂದಿ ಹಾಕ್ಕೋಬೇಕು. ಮತ್ತು ನಾನು ತುಂಬ ಸಾರಿ ಹೇಳಿದ್ದೀನಿ, ನಾನು ಮೆಹಂದಿ ಹಾಕ್ಕೋಬೇಕಾದ್ರೆ ಕೈಗೆ ಗ್ಲೌಸ್ ಹಾಕ್ಕೊಳ್ತೇನೆ ಅಂತೇಳಿ. ಆ ಕಲ್ಸೊಳಗೆಲ್ಲ ಮೆಹಂದಿ ಸಿಕ್ಕಾಕೋತತಿ, ಜೊತೆಗೆ ಕೈಯೆಲ್ಲ ಒಂಥರ ರೆಡ್ ರೆಡ್ ಆಗಿಬಿಡ್ತಾವೆ. ಸೊ ಹಾಗಾಗಿ ನಾನು ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಯಾವಾಗಲೂ ಗ್ಲೌಸ್ ಹಾಕ್ಕೊಂಡೆ ನಾನು ತಲೆಗೆ ಮೆಹಂದಿ ಹಾಕ್ಕೊಳ್ಳೋದು. ಬನ್ನಿ ಪಟ ಪಟ ಅಂಥೇಳಿ ತಲೆಗೆ ಮೆಹಂದಿ ಹಾಕ್ಕೊಂಡು ನೆಕ್ಸ್ಟ್ ಅಡುಗೆ ಮಾಡಬೇಕು. ನಮ್ಮ ಮನೆಯವ್ರು ಕೂಡ ಹೊರಗಡೆ ಹೋಗಿದ್ದಾರೆ, ಏನೋ ಕೆಲಸ ಇದೆ ಅಂಥೇಳಿ. ಸೊ ಒಬ್ಬಳೇ ಇರೋದ್ರಿಂದ ಒಂಥರ ಬೋರಿಂಗ್ ಬೋರಿಂಗ್ ಅನಿಸೋದು ನನಗೂ ಕೂಡ. ಆಲ್ರೆಡಿ ನಾನು ಬೆಳಿಗ್ಗೆನೇ ತಲೆ ಬಚ್ಕೊಂಡಿದ್ದೆ, ಹಾಗಾಗಿ ತಲೆಯಲ್ಲೇನು ಸಿಕ್ಕಿಲ್ಲ, ಹಾಗಾಗಿ ಡೈರೆಕ್ಟಾಗಿ ಮೆಹಂದಿನ ಅಪ್ಲೈ ಮಾಡ್ಕೊಳತ್ತೇನಿ. ಹಂಗೆ ಕೂದಲಂತೂ ಸಿಕ್ಕಾಪಟ್ಟೆ ಉದುರತ್ತವ ನಾನು ಈಗ ಸದ್ಯದಲ್ಲೇ, 1-2 ತಿಂಗಳಲ್ಲಿ ಎಷ್ಟೊಂದು ಕೂದಲು ಉದುರಿದ್ವು. ಕೂದಲು ಉದ್ದ ಬಿಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಬಟ್ ನನ್ನ ಕರ್ಲಿ ಹೇರ್ಸ್ ಅಲ್ವಾ, ಹಂಗಾಗಿ ಅಷ್ಟೊಂದು ಬೇಗ ಬೇಗ ನನ್ನ ಕೂದಲು ಬರೋದೇ ಇಲ್ಲ. ಎಷ್ಟೇ ನಾನು ಕಷ್ಟಪಟ್ಟು ಬಳಸಿದ್ರೂ ಒಂದು ಲೆವೆಲ್ವರೆಗೂ ಬಂದು ಅಲ್ಲೇ ಸ್ಟಾಪ್ ಆಗಿಬಿಡ್ತಾವೆ. ಹಾಗೆ ಮೊನ್ನೆ ನಾನು ಹೇರ್ ಕಟ್ ಮಾಡಿಸಿದ್ದೀನಿ, ಯು ಶೇಪಲ್ಲಿ ಮಾಡಿಸಿದ್ದೆ, ಅದಾದಮೇಲೇ ಅಷ್ಟೊಂದು ಕೂದಲು ಉದುರಿಬಿಟ್ವು. ನಾನು ಕಟ್ ಮಾಡಿಸ್ಲೇಬಾರ್ದು ಅಂತ ಅಂದ್ಕೊಂಡಿದ್ದೆ, ಯಾಕಂದ್ರೆ ಸ್ವಲ್ಪ ಉದ್ದ ಬಿಡೋಣ ಅನ್ನೋ ಒಂಥರ ನನಗೆ ಅಷ್ಟು ಆಸೆ ಆಗಿತ್ತು ಕೂದಲು ಉದ್ದ ಬಿಡೋಣ ಅಂತ ಹೇಳಿ. ಬಟ್ ಏನಾಯಿತು, ಸ್ಪ್ಲಿಟ್ಸ್ ಬರೋಕೆ ಶುರು ಆಯಿತು. ಈಗ ಮೆಹಂದಿ ಹಚ್ಕೋಬೇಕು. ಕಬ್ಬಿಣದ ಕಡಾಯಿ ನಾನು ಇದನ್ನು ಏನು ಫ್ರೈಡ್ ಐಟಮ್ಸ್ ಮಾಡೋಣ ಅಂತ ತೊಗೊಂಡು ಬಂದೆ. ಮನೆಯೊಳಗೆ ಫುಲ್ ಕಡಾಯಿನೇ ತುಂಬಿಕೊಂಡವಂತ ಹೇಳ್ಬೋದು.
ಚಿತ್ರಾನ್ನ ಮಾಡೋಕ್ಕೆ ಪಲ್ಯ ಮಾಡೋಕ್ಕೆ ಅಂಥೇಳಿ ಎಲ್ಲಾದರೂ ಹೊರಗಡೆ ಹೋದ್ನಿ ಅಂದರೆ ಯಾವ ಚಲೋ ಅನಿಸುತ್ತೆ ಅದನ್ನು ತೊಗೊಂಡು ಬಂದಿರ್ತೀನಿ. ಎಷ್ಟೇ ಐಟಮ್ಸ್ ಇದ್ರೂ ಹೊಸ ಐಟಮ್ಸ್ ಏನೇ ಕಂಡ್ರೂ ನನ್ನ ಮನಸ್ಸು ತಡೆಯೋದೇ ಇಲ್ಲ. ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ ತಂದು ತಂದು ತುಂಬ್ತಿರ್ತಿ ಅಂತೇಳಿ, ತರ್ತೀನಿ ಚಲೋ ಅನಿಸ್ತೈತಲ್ಲ ಎಲ್ಲ ಯೂಸ್ ಮಾಡ್ತೀನಿ. ಮತ್ತು ಸ್ವಲ್ಪ ದಿವಸ ಆದಮೇಲೆ ಹೊಸ ಐಟಮ್ಸ್ ಬಂದಮೇಲೆ ಅದನ್ನು ತೆಗೆದು ಮೇಲಿಟ್ಬಿಡ್ತೀನಿ. ಅದಕ್ಕೆ ಈಗ ಆ ಥರ ಎಲ್ಲ ಮಾಡೋದೇ ಬೇಡ ಅಂದ್ಕೊಂಡಿನಿ. ಸದ್ಯಕ್ಕೆ ಯಾವುದು ಕಿಚನ್ ಐಟಮ್ಸ್ ತೊಗೊಳ್ಳೇಬಾರ್ದು ಅಂದ್ಕೊಂಡಿನಿ. ನನಗೆ ಅನ್ಸೋಕ್ಕೆ ಶುರು ಆಯಿತು ಸುಮ್ಮನೆ ನಾನು ವೇಸ್ಟ್ ಈ ಥರ ನಾನು ತಂದು ತಂದು ಈ ಥರ ಇಡೋದು ಅಂತ ಅನ್ಸೋಕ್ಕೆ ಶುರು ಆಯಿತು. ಸೊ ಸದ್ಯದಲ್ಲಿ ಯಾವ ಐಟಮ್ಸು ತರೋದು ಬೇಡ. ಇಲ್ಲಿ ನಾನು ನುಪ್ಪುರ್ ಮೆಹಂದಿ ಯೂಸ್ ಮಾಡೋದು ತುಂಬ ಸಾರಿ ಹೇಳಿದ್ದೀನಿ, ತುಂಬ ವ್ಲಾಗ್ಗಳಿಗೆ ಹೇಳಿದ್ದೀನಿ. ಹಾಗಾಗಿ ಈ ಸಾರಿ ಡೀಟೇಲಾಗಿ ನಾನು ಹೇಳ್ತಾ ಇಲ್ಲ. ಇದರೊಳಗೆ ಏನೇನು ಆ್ಯಡ್ ಮಾಡಿದ್ದೇನೆ ಅಂತ ಕೂಡ ನಾನು ತುಂಬ ಸಾರಿ ಹೇಳಿರೋದ್ರಿಂದ ಡೀಟೇಲಾಗಿ ಹೇಳ್ತಾ ಇಲ್ಲ. ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೆ ಆಲ್ರೆಡಿ ಹೆಂಗೆ ಅಪ್ಲೈ ಮಾಡ್ಕೋಬೇಕು ಏನು ಅಂತ ಡೀಟೇಲಾಗಿ ಒಂದು ವ್ಲಾಗೇ ಮಾಡೇನಿ. ಹಾಗಾಗಿ ಅಷ್ಟೊಂದು ಡೀಟೇಲಾಗಿ ನಾನು ಶೇರ್ ಮಾಡ್ಕೊಳತ್ತಿಲ್ಲ. ಈಗ ಮೆಹಂದಿ ಎಲ್ಲ ಅಪ್ಲೈ ಮಾಡ್ಕೊಳ್ಳೋದೆಲ್ಲ ಆಯಿತು. ನೆಕ್ಸ್ಟ್ ಏನಿದ್ರು ಅಡುಗೆ ಕೆಲಸ, ಮಧ್ಯಾಹ್ನ 1 ಗಂಟೆ ಆಗೋಕೆ ಬಂದಿತ್ತು ಆಲ್ರೆಡಿ. ಇನ್ನು ಅಡುಗೆ ಕೆಲಸ ಶುರು ಮಾಡಬೇಕು. ನಾನು ಅಡುಗೆಗೆ ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿನಿ. ಅಂದರೆ ನಾವು ಊರ ಕಡೆ ಬಟಾಟಿ ಪಲ್ಯ ಅಂತೀವಿ. ಈ ಮೆಥಡ್ ಒಳಗೂ ಮಾಡ್ಬೋದು ಅಂತ ಶೇರ್ ಮಾಡ್ಕೊಳತ್ತೇನೆ ನಾನು. ಹೆಚ್ಚಾಗಿ ನಾವು ದೋಸೆಗೆ ಪಲ್ಯ ಮಾಡ್ತೀವಲ್ಲ ಅದೇ ಗೊತ್ತೆಲ್ಲರಿಗೂ, ಈ ಥರನೂ ಮಾಡ್ಬೋದು ಅಂತ ತೋರಿಸತ್ತೇನೆ. ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ನೋಡಿರಿ, ನಾನೀಗ ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಳತ್ತೇನೆ ಒಂದು ದೊಡ್ಡ ಚಮಚದಷ್ಟು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಅದಾದಮೇಲೆ ಸ್ವಲ್ಪ ಜೀರಿಗೆ, ಹಾಗೆ ಸಣ್ಣದಾಗಿ ಹೆಂಚ್ಕೊಂಡಿರೋ ಮೀಡಿಯಮ್ ಸೈಜ್ ಒಂದು ಈರುಳ್ಳಿ, ಹಾಗೆ ಕರಿಬೇವು. ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಅರಿಶಿನ, ಮೀಡಿಯಮ್ ಸೈಜ್ ಒಂದು ಟೊಮೆಟೊ ತೊಗೊಂಡೇನಿ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳತ್ತೇನೆ ನಾನು. ಅದಾದಮೇಲೆ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಮಸಾಲೆ ಖಾರದ ಪುಡಿ. ಮಸಾಲೆ ಖಾರದ ಪುಡಿ ಇಲ್ಲ ಅಂದ್ರೂ ನಾವು ಇಲ್ಲ ಮೈಸೂರು ಸೈಡು ಎಲ್ಲ ಈಗ ಪಲ್ಯಕ್ಕೆಲ್ಲ ಸಾಂಬಾರು ಪೌಡ್ರೆಲ್ಲ ಯೂಸ್ ಮಾಡ್ತಾರಲ್ಲ ಆ ಥರನೂ ಯೂಸ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಅದಾದಮೇಲೆ ನೆಕ್ಸ್ಟ್ ನಾನೀಗ ಸಿಪ್ಪೆ ತೆಗೆದೇ ಇರುವಂಥ ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳತ್ತೀನಿ. ಕ್ಲೀನಾಗಿ ತೊಳ್ಕೊಂಡು ಸಿಪ್ಪೆ ತೆಗಿಬಾರ್ದು, ಸಣ್ಣದಾಗಿ ಕಟ್ ಮಾಡಿಕೊಂಡು ನಾನು ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೊಳತ್ತೇನೆ ಆಲೂಗಡ್ಡೆನ. ಮಸಾಲೆ ಎಲ್ಲ ಚೆನ್ನಾಗಿ ಅಂಟ್ಕೋಬೇಕು ಆಲೂಗಡ್ಡೆ ಜೊತೆ ನೋಡಿರಿ ಈ ಥರ. ಅದಾದಮೇಲೆ ನೆಕ್ಸ್ಟ್ ನಾನು ಸ್ವಲ್ಪ ನೀರು ಹಾಕ್ಕೊಳತ್ತೇನೆ ಅರ್ಧ ಗ್ಲಾಸಷ್ಟು. ಒಂದು 8-10 ನಿಮಿಷ ಮೀಡಿಯಮ್ ಉರಿ ಒಳಗೆ ಚೆನ್ನಾಗಿ ಕುದಿಬೇಕು, ಸಾಫ್ಟ್ ಆಗಬೇಕು ಆಲೂಗಡ್ಡೆ, ಅಲ್ಲಿವರೆಗೂ ಕುದಿಸ್ಕೊಳತ್ತೇನೆ ನಾನು. ಈಗ 8-10 ನಿಮಿಷ ಆಯಿತು, ಆಲೂಗಡ್ಡೆ ಚೆನ್ನಾಗಿ ಕುದ್ದತ್ತಿ ನೋಡಿರಿ. ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೇನೆ. ಅದಾದಮೇಲೆ ಉಚ್ಚಳ ಪುಡಿ ಮತ್ತು ಶೇಂಗಾದ ಪುಡಿ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಫ್ರಿಜ್ ಒಳಗೆ. ಯಾವಾಗಲೂ ನಾನು ಪಲ್ಯಕ್ಕಿದ್ದನ್ನೇ ಹಾಕೋದು ಮಸಾಲೆ ಲಾಸ್ಟಲ್ಲಿ, ಇದರಿಂದ ಥಿಕ್ನೆಸ್ ಬರ್ತೈತಿ. ಸೊ 1 ಚಮಚದಷ್ಟು ಪೌಡ್ರ್ ಹಾಕ್ಕೊಂಡು ನಾನು ಈಗ ಕುದ್ದತ್ತೆ ಇಲ್ಲೋ ಅಂತ ನಾನು ಹಾಗೆ ಟೆಸ್ಟ್ ಮಾಡಿ ನೋಡತ್ತೇನೆ ನೋಡಿರಿ ಎಷ್ಟು ಸಾಫ್ಟ್ ಆಗಿದೆ ಆಲೂಗಡ್ಡೆ. ಈಗ ಫೈನಲ್ಲಾಗಿ ರುಚಿ ರುಚಿಯಾದ ಬಟಾಟಿ ಪಲ್ಯ ಅಂದರೆ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಮಧ್ಯಾಹ್ನ ಊಟಕ್ಕೆ ಚಪಾತಿ, ಆಲೂಗಡ್ಡೆ ಪಲ್ಯ, ಚಟ್ನಿ ಪುಡಿ, ಮೊಸರು ಮತ್ತು ಉಪ್ಪಿನಕಾಯಿ, ಸೌತೆಕಾಯಿ, ಸೂಪರಾಗಿರೋ ಊಟ ರೆಡಿ ಆಯಿತು ನೋಡಿರಿ. ಸೊ ಸ್ನೇಹಿತರೆ, ಸಂಜೆ 4 ಗಂಟೆ ಆಗಿದೆ. ಈಗ ನಾನು ಮೆಹಂದಿ ಹಾಕ್ಕೊಂಡಾಗ ಮಧ್ಯಾಹ್ನ 12 ಗಂಟೆ, ಈಗ ಆಲ್ಮೋಸ್ಟ್ ನೋಡಿ ಡ್ರೈ ಆಗಿದೆ. 3-4 ಅವರ್ಸ್ ಬಿಡಬೇಕು, ಈಗ 4 ಅವರ್ಸ್ ಆಯಿತು. ಸೊ ತಲೆ ಸ್ನಾನನೂ ಮಾಡಬೇಕು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ವಿಡಿಯೋ ಎಂಡ್ ಮಾಡೋದಕ್ಕಿಂತ ಮುಂಚೆ ನನಗೆ ತುಂಬ ಜನ ಕೇಳ್ತಾ ಇದ್ರು, ನಾನು ಈ ಡ್ರೆಸ್ನ ವೇರ್ ಮಾಡಿದಾಗ ಪ್ರತಿ ಸಾರಿ 3-4 ಕಮೆಂಟ್ ಅಂತೂ ಬಂದೇ ಬರ್ತಾ ಇತ್ತು, ನೀವು ಎಲ್ಲಿ ಪರ್ಚೇಸ್ ಮಾಡಿದ್ದೀರಾ ಅಂಥೇಳಿ. ಸೊ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದನ್ನು ನಾನು ತೊಗೊಂಡಿದ್ದು ಬಿಗ್ ಬಜಾರಲ್ಲಿ. ಈ ಥರ ಸ್ಲೀವ್ಲೆಸ್ ಟಾಪ್ ಬಂದಿದೆ, ಫುಲ್ ಲೆಂತ್ ಟಾಪು ಸ್ಲೀವ್ಲೆಸ್ಸು, ಅದ್ರ ಮೇಲೆ ಈ ಥರ ಕೋಟ್ ಬಂದಿದೆ. ಇದು ಕೂಡ ಫುಲ್ ಲೆಂತು. ತುಂಬ ಜನ ಪ್ರತಿ ಸಾರಿ ನಾನು ಈ ಡ್ರೆಸ್ನ ವೇರ್ ಮಾಡಿದಾಗ ಕಮೆಂಟ್ ಮಾಡೇ ಮಾಡ್ತಾಯಿದ್ರು, ಒಂದು 2-3 ಜನ ಅಂತೂ ಕಮೆಂಟ್ ಇರ್ತಿತ್ತು. ಸೊ ನೋಡಿ, ಫೈನಲ್ ಆಗಿ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ತೊಗೊಂಡು ನಾನು ಆಲ್ಮೋಸ್ಟ್ 1.5 ವರ್ಷದ ಮೇಲಾಯಿತು. ತುಂಬ ಚೆನ್ನಾಗಿದೆ ಬಟ್ಟೆ. ನಾನು ಬಿಗ್ ಬಜಾರ್ಗೆ ಹೋದಾಗ
ಹಾಗೆ ಒಂದು ಡಾಲ್ ಹಾಕಿ ಇಳಿಸಿದ್ರು. ಅವಾಗ ನನ್ಗೆ ತುಂಬ ಇಷ್ಟ ಆಯ್ತು ಅದನ್ನ ನೋಡಿದ ತಕ್ಷಣ. ಆದರೆ ಹಾಕ್ಕೊಂಡಾಗ ನಾನು ಚೆನ್ನಾಗಿ ಕಾಣಿಸುತ್ತೋ ಇಲ್ವೋ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರಲಿಲ್ಲ. ಬಟ್ ತುಂಬ ಜನ ಕಮೆಂಟ್ ಮಾಡೋಕೆ ಶುರು ಮಾಡಿದ್ರು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅವಾಗ ನನಗೂ ಕೂಡ ಪರವಾಗಿಲ್ಲ, ಸೆಲೆಕ್ಷನ್ ಚೆನ್ನಾಗಿದೆ ಅಂದ್ಕೊಂಡೆ. ಇದ್ರ ಪ್ರೈಸು ಮೋಸ್ಟ್ಲಿ 1200 ಏನೋ ಅನಿಸುತ್ತೆ. ಬಟ್ಟೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಇದು ಕಲರ್ ಕಾಂಬಿನೇಷನ್ ಕೂಡ ನನಗೆ ತುಂಬ ಇಷ್ಟ ಆಗಿತ್ತು. ಸೊ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಕೂಡ ತಲೆ ಸ್ನಾನ ಮಾಡಬೇಕು. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಆದಷ್ಟು ಬೇಗ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಥ್ಯಾಂಕ್ ಯು, ಬಾಯ್ ಬಾಯ್.